ನೀರು ತುಂಬಿದ್ದಂತಹ ಬಕೆಟ್ನೊಳಗೆ ಬಿದ್ದು 11 ತಿಂಗಳ ಮಗು ಮೃತಪಟ್ಟಂತಹ ದಾರುಣ ಘಟನೆ ಕಾಸರಗೋಡು ಜಿಲ್ಲೆಯ ಅಂಬಲತ್ತರದ 7ನೇ ಮೈಲ್ನಲ್ಲಿ ನಡೆದಿದೆ. ಅಬ್ದುಲ್ ಜಬ್ಬಾರ್ ಅವರ ಪುತ್ರ ಮೊಹಮ್ಮದ್ ರಿಸಾಯಿ 11 ತಿಂಗಳ ಮಗು ಮೃತಪಟ್ಟಿರುವಂಥದ್ದು. ಇಂದು ಬೆಳಗಿನ ವೇಳೆ ಈ ಘಟನೆ ಸಂಭವಿಸಿದೆ. ಮನೆಯ ಜಗುಲಿಯಲ್ಲಿ ನೀರು ತುಂಬಿಸಿಟ್ಟಿದ್ದಂತಹ ಬಕೆಟ್ನೊಳಗೆ ಬಿದ್ದು ಈ ದುರ್ಘಟನೆ ನಡೆದಿರುವಂಥದ್ದು. ಜಗಲಿಯಲ್ಲಿ ಆಟವಾಡ್ತಾ ಇದ್ದಂತಹ ಮಗು ತಾಯಿ ಅಡುಗೆ ಕೋಣೆಗೆ ತೆರಳಿ ಮರಳಿದಾಗ ಮಗು ನಾಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಗಾಬರಿಗೊಂಡಂತಹ ತಾಯಿ ಹುಡುಕಾಡಿದ್ದಾರೆ. ಹುಡುಕಾಡಿದಂತಹ ಸಂದರ್ಭದಲ್ಲಿ ಬಕೆಟ್ ನೀರಿನೊಳಗೆ ಬಿದ್ದಿರುವಂಥದ್ದು ಕಂಡುಬಂದಿದೆ. ಕೂಡಲೇ ಸಮೀಪದ ಆಸ್ಪತ್ರೆಗೆ ದಾಖಲಿಸಿದರೂ ಕೂಡ ಮಗು ಕೊನೆಯುಸಿರೆಳೆದಾಗಿತ್ತು. ಆ ವೇಳೆಗಾಗಲೇ ಈ ಬಗ್ಗೆ ವೈದ್ಯರು ಕೂಡ ಸ್ಪಷ್ಟನೆಯನ್ನು ದೃಢೀಕರಣವನ್ನು ನೀಡ್ತಾರೆ. ನೀರು ತುಂಬಿದಂತಹ ಬಕೆಟ್ನೊಳಗೆ 11 ತಿಂಗಳ ಮಗು ಬಿದ್ದು ಮೃತಪಟ್ಟಿರುವಂತಹ ಈ ಒಂದು ದಾರುಣ ಘಟನೆ ನಡೆದಿರುವಂಥದ್ದು ಕಾಸರಗೋಡು ಜಿಲ್ಲೆಯ ಅಂಬಲತ್ತರದ 7ನೇ ಮೈಲ್ನಲ್ಲಿ.